ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಬ್ಯೂಟಿಫುಲ್ ಆಗಿರುವಂಥ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಎಲ್ಲ ಕೂಡ ಎಕ್ಸ್ಕ್ಲೂಸಿವ್ ಕ್ಲಾಸಿಕ್ ಕಲೆಕ್ಷನ್ಸ್ ಆಗಿರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ, ಕೈ ಮಗ್ಗದ ಸೀರೆ ಆಗಿರುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ, ನಿಮ್ಮ ಮನೇಲಿ ಏನಾದ್ರು ದೊಡ್ಡವರಿದ್ದರೆ ಈ ಸ್ಯಾರೀಸ್ಗೆಲ್ಲ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರಂತ. ಖಂಡಿತ ಮದುವೆ ಒಂದೇ ಸರಿ ಆಗೋದು ಲೈಫಲ್ಲಿ ಅಲ್ವಾ. ಸೊ ನಿಮ್ಮ ಮದುವೆ ಸ್ಪೆಷಲ್ ಆಗಿ ಹಾಕ್ಸೋಕ್ಕೆ ನಾನು ಹೊಸ ಸ್ಯಾರೀಸ್, ಲೇಟೆಸ್ಟ್ ಸ್ಯಾರೀಸ್ ಎಲ್ಲ ಕೂಡ ತೋರಿಸ್ತಾ ಇದ್ದೀನಿ. ಸೊ ಬ್ರೈಡಲ್ಸ್ ಯಾರಾದರೂ ನೋಡ್ತಾ ಇದ್ದೀರಾ, ನಿಮ್ಗೆ ಇವತ್ತಿನ ವಿಡಿಯೋಲಿ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಇಮಿಡಿಯೇಟ್ ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಸ್ವಲ್ಪ ಅಡ್ವಾನ್ಸ್ ಪೇ ಮಾಡಿದ್ರೆ ನಿಮ್ಗೆ ಆ ಸ್ಯಾರಿನ ಹಂಗೆ ಹೋಲ್ಡ್ ಮಾಡ್ತಾರೆ. ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸಪೋಸ್ ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ, ನಾವು ಆನ್ಲೈನ್ ಮುಖಾಂತರನೇ ಪರ್ಚೇಸ್ ಮಾಡ್ತೀವಿ ಅಂದರೆ ಖಂಡಿತ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ, ಆಲ್ ಓವರ್ ವರ್ಲ್ಡ್ ವೈಡ್ ಕೊರಿಯರ್ ಫೆಸಿಲಿಟಿ ಇರುತ್ತೆ. ಸೊ ಆರಾಮ್ಸೆ ನೀವು ಆ ಆಪ್ಷನ್ನ ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇವಾಗ ಶಾಪ್ ಯಾವುದು ಅಂತ ನೋಡೋಣ. ನಾವಿವಾಗ ನೋಡ್ತಾ ಇರೋ ಶಾಪ್ ಬಂದುಬಿಟ್ಟು B.Byrappa & Sons ಹಳೆ ಶಾಪ್ ಆಗಿರುತ್ತೆ. ಆಲ್ಮೋಸ್ಟ್ 3rd ಜನರೇಷನ್ ಈ ಶಾಪ್ನ ರನ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಸುಮಾರು ಜನ ಇಲ್ಲಿ ಪರ್ಚೇಸ್ ಮಾಡಿರ್ಬೋದು. ಇವ್ರ ಶಾಪ್ ಲೊಕೇಟ್ ಆಗಿರೋದು ಚಿಕ್ಕಪೇಟೆ ಮೇನ್ ರೋಡಲ್ಲಿ, ಆಪೋಸಿಟ್ ಟು ಮೋಹನ್ ಬಿಲ್ಡಿಂಗ್. ಯಾರು ಕೇಳಿದ್ರು ಹೇಳ್ತಾರೆ ಇದು ಹಳೆ ಭೈರಪ್ಪ. ನೀವು ಇವಾಗ ನೋಡ್ತಾ ಇದ್ರಲ್ಲ ಔಟರ್ ಲುಕ್ ಇದೇ ಥರ ಇರುತ್ತೆ, B.Byrappa & Sons ಅಂತ. ಸೊ ಭೈರಪ್ಪ ಅಂತ ಅಲ್ಲಿ ಸುಮಾರು ಶಾಪ್ಸ್ ಇದೆ. ನಾನು ತೋರಿಸೋಂಥ ಶಾಪ್ಗೆ ಹೋದರೆ ನಿಮಗೆ ತುಂಬ ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕಲೆಕ್ಷನ್ ಸಿಗುತ್ತೆ. ಮತ್ತು ಇವರು ಇದೇ ಫೀಲ್ಡಲ್ಲಿ ನಾನು ಹೇಳ್ದಂಗೆ 3ನೇ ಜನರೇಷನ್ ಅಲ್ವಾ. ಸೊ ತುಂಬಾ ಟ್ರಸ್ಟೆಡ್ ಆ್ಯಂಡ್ ಜಿನ್ಯೂನ್ ಆಗಿರ್ತಾರೆ. ಖಂಡಿತ ಒಂದು ಸರಿ ಡೂ ವಿಸಿಟ್ ದ ಶಾಪ್. ನಿಮ್ಗೆ ಗೊತ್ತಾಗುತ್ತೆ ಏನೆಲ್ಲ ಕಲೆಕ್ಷನ್ಸ್ ಇದೆ, ಹೆಂಗಿದೆ. ನೀವು ಒಂದು ಸರಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಸ್ಟಾರ್ಟ್ಸ್ ಫ್ರಮ್ 1000 ರೂಪೀಸಿಂದ ಅಪ್ ಟು 50,000 ತನಕ ಎಲ್ಲ ವೆರೈಟೀಸ್ ಸಿಗುತ್ತೆ. ಈಗಾಗಲೇ ನಾನು ಸುಮಾರು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆ ವೀಡಿಯೋಸ್ ಲಿಂಕ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಒಂದು ಸರಿ ಚೆಕ್ ಮಾಡಿ. ನಿಮಗೆಲ್ಲ ಗೊತ್ತಾಗುತ್ತೆ ಏನೆಲ್ಲ ಕಲೆಕ್ಷನ್ಸ್ ಮೇಂಟೈನ್ ಮಾಡಿದ್ದಾರೆ, ಹೆಂಗಿದೆ ಏನು ಅಂತ. ಇದು ನಿಮಗೆ ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಇರುವಂಥ ಶಾಪ್. 2 ಫ್ಲೋರ್ಸ್ ಇರುತ್ತೆ, ಲೈಕ್ ಗ್ರೌಂಡು ಫಸ್ಟ್. ಇವಾಗ ನೀವು ನೋಡ್ತಾ ಇರೋ ಸೆಕ್ಷನಲ್ಲೆಲ್ಲ ಪ್ಯೂರ್ ಸ್ಯಾರೀಸ್ ಇರುತ್ತೆ, ಲೈಕ್ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಈ ಸೆಕ್ಷನಲ್ಲಿ ಸಿಗುತ್ತೆ. ಸರ್, ಇವಾಗ ನೀವು ತೋರಿಸ್ತಾರೆ ಸ್ಯಾರೀಸ್ ಎಲ್ಲ ಅದೇ ಕಾಂಜೀವರಂ ಅದೇ ಇನ್ನೂ ಸ್ವಲ್ಪ ಡಿಫರೆಂಟ್ ವೆರೈಟೀಸ್. ಇವಾಗ ಏನಂದ್ರೆ ಮ್ಯಾಕ್ಸಿಮಮ್ ನಿಮ್ಗೆ ಟಾಪ್ ಮೋಸ್ಟ್ ಇರೋದೆಲ್ಲ ನಾವು ಕೊಟ್ಟಿದ್ದೀವಿ. ಇನ್ನು ಹೆವಿ ಬೇಕಾದ್ರೆ ಇನ್ನು ನೀವು ಇಲ್ಲೇ ಡೈರೆಕ್ಟ್ ಆಗಿ ಬಂದ್ರೆ ನೀವು ನೋಡ್ಬೋದು, ಪರ್ಚೇಸ್ ಮಾಡ್ಬೋದು. ಏನೋ ಅಲ್ಲ, ಇದ್ರಲ್ಲಿ ಬಂದು ಒಂದು 200-300 ಸೀರೆ ಇದೆ ಇದು ಆಕ್ಚುಲಿ. ಸೊ ಇದು ಬಂದು ನಿಮ್ಗೆ ಗೊತ್ತಿರಂಗೆ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್, Byrappa & Sons ಓಲ್ಡ್ ಶಾಪ್. ಓಕೆ, ಸೊ ಓಲ್ಡ್ ಶಾಪ್ ಅಲ್ಲಿ ನಿಮ್ಗೆ ಏನ್ ಕಲೆಕ್ಷನ್ಸ್ ಇದೆ ಅಂತ ನೀವು ನೋಡಬಹುದು. ಸೊ ನೋಡಿ, ಇವೆಲ್ಲ ನಿಮ್ಗೆ ಕಾಂಜೀವರಂ ಅಲ್ಲಿ ಸೊ ಡಿಫ್ರೆಂಟ್ ಕಾಂಬಿನೇಷನ್ಸ್. ನಿಮ್ಗೆ ಯೆಲ್ಲೋ ಕಲರ್ ಏನ್ ಕೊಟ್ಟಿದ್ದಾರೆ, ರಾಮಾ ಗ್ರೀನ್ ಕೊಟ್ಟಿದ್ದಾರೆ, ತುಂಬಾ ಬ್ಯೂಟಿಫುಲ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಇದು ಬಂದು ನಿಮ್ಗೆ ವೇರ್ ಮಾಡಿದಾಗ ಇನ್ನೂ ಗ್ರ್ಯಾಂಡ್ ಕಾಣುತ್ತೆ ನಿಮ್ಗೆ, ಬ್ಲೌಸ್ ಎಲ್ಲ ವೇರ್. ಸೊ ಇದ್ರಲ್ಲಿ ಬಂದು ನಿಮ್ಗೆ ಕಾಂಬಿನೇಷನ್ಸ್ ಇನ್ನೂ ಬೇರೆ ಬೇಕಾದ್ರೆ ನೋಡಿ ಈ ತರ ಬರ್ತಾನೆ ಇರ್ತಾವೆ ನಿಮ್ಗೆ. ಸೊ ಇವಾಗ ಬಂದು ನಾನು ಕೊಟ್ಟಿರೋದೆಲ್ಲ ನಿಮ್ಗೆ ಒಂದು ಪ್ರಕಾರ ಕೊಟ್ಟಿದ್ದೀನಿ. ಇನ್ನು ಜಾಸ್ತಿ ಬೇಕಾದ್ರೆ ನೀವು ಡೈರೆಕ್ಟ್ ಆಗಿ ಬಂದ್ರೆ ಇಲ್ಲಿ ಎಷ್ಟು ಬೇಕಾದ್ರೆ ನೋಡಬಹುದು, ಯಾವ್ದು ಬೇಕಾದ್ರೆ ಪರ್ಚೇಸ್ ಮಾಡಬಹುದು, ಯಾವ್ದು ಬೇಕಾದ್ರೆ ತಗೊಂಡೋಗ್ಬೋದು. ತುಂಬಾ ಚೆನ್ನಾಗಿದೆ ಸರ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲೆಕ್ಷನ್ಸ್. ನಮ್ಮಲ್ಲೇ ಇನ್ನೊಂದು ಸೀಸನ್ ಒನ್ ಸೀಸನ್ ಅನ್ನೋದೇನಿಲ್ಲ ರೀ. ನೀವು ಯಾವಾಗ ಬಂದ್ರೆ ದೊಡ್ಡ ಸೀರೆ ಕಲೆಕ್ಷನ್ಸ್ ಇದ್ದೇ ಇರ್ತದೆ. ಭೈರಪ್ಪ ಬಂದ್ ಏನಪ್ಪಾ ಅಂದ್ರೆ ನಿಮ್ಗೆ ಮೈನ್ ಕಲೆಕ್ಷನ್ಸ್ ಬಂದು ಬರೀ ಫೆಸ್ಟಿವಲ್ಗೆ ಮದುವೆಗೆ ಅನ್ನೋದೇನಿಲ್ಲ ರೀ. ಎನಿ ಟೈಮ್ ರನ್ನಿಂಗ್ ಇದ್ದೇ ಇರುತ್ತೆ. ಇದು ಬಂದು ನಿಮ್ಗೆ ಸ್ಕರ್ಟ್ ಬಾರ್ಡರ್, ನಾನು ಹೇಳಿದ್ನಲ್ಲ ಬಾರ್ಡರ್ ಬಂದು ನಿಮ್ಗೆ ನೋಡಿ ಅಷ್ಟು ನಿಮ್ಗೆ ಸ್ಕರ್ಟ್ ಬಾರ್ಡರ್ ದೊಡ್ಡ ಬಾರ್ಡರ್ ಬರ್ತದೆ. ಸೊ ನಿಮ್ಗೆ ಇವೆಲ್ಲ ಡಿಸೈನ್ಸ್ ಬಂದು ಇವೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಮಾಡಿರೋದು. ದಿಸ್ ಇಸ್ ದ ಪಲ್ಲು. ಒಂದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಬ್ರೊಕೆಟ್ ಕೊಟ್ಟಿರ್ತಾರೆ. ಓಕೆ ಸರ್, ಇವಾಗ ನೀವು ತೋರಿಸೋ ಸ್ಯಾರೀಸ್ ಎಲ್ಲ ರೇಂಜ್ ಅಂದ್ರೆ ಸರ್? ರೇಂಜ್ ಬಂದು ನಾನು ಹೇಳಿದ್ನಲ್ಲ ನಿಮ್ಗೆ ಟೋಟಲಿ 24,990. ಸೊ ನಿಮ್ಗೆ ಅದ್ರಲ್ಲಿ 10% ಹೋಗುತ್ತೆ. 22.5 ಆ ರೇಂಜ್ ಅಲ್ಲಿ ಬರ್ತದೆ ನಿಮ್ಗೆ. ಇದನ್ನು ಸೇಮ್ ರೇಂಜ್ ಅಲ್ಲ ಬರುತ್ತೆ. ನಾನು ಸ್ಟಾರ್ಟಿಂಗ್ ಏನ್ ರೇಂಜ್ ಹೇಳ್ದೆ ನಿಮ್ಗೆ, ಸೇಮ್ ರೇಂಜ್ ಅಲ್ಲ. ನಿಮ್ಗೆ ಏನಪ್ಪಾ ಅಂದ್ರೆ ಡಿಸೈನ್ಸ್ ಬಂದು ಡಿಫ್ರೆಂಟ್, ಕಲರ್ ಕಾಂಬಿನೇಷನ್ಸ್ ಡಿಫ್ರೆಂಟ್. ಸೊ ಆ ರೀತಿ ಇವಾಗ ನೀವು ನೋಡ್ತಾ ಇದ್ದಂಗೆ ನಿಮ್ಗೆ ಅರ್ಥ ಆಗ್ಬಿಡ್ತದೆ. ಹೌದು ಸರ್, ಇವಾಗ ನಾನೇನ್ ತೋರಿಸ್ತಾ ಇದ್ದೀನಿ ಒಂದು ರಿಪೀಟೆಡ್ ಡಿಸೈನ್ ಇದ್ದಿಲ್ಲ. ಕಾಂಜೀವರಂ ಅಲ್ಲಿ ನೋಡಿ ಎಲ್ಲ ಡಿಫ್ರೆಂಟ್ ಸ್ಟೈಲ್ ಇರ್ತದೆ ನಿಮ್ಗೆ. ಕಾಮನ್ ಸ್ಟೈಲ್ ಯಾವ್ದು ಇರಲ್ಲ ರೀ. ಕಾಮನ್ ಹಳೆ ಕಾಲದ ಕಲರ್ ಎಲ್ಲ ಅವ್ರ ಹತ್ರ ಇದ್ದೇ ಇರ್ತದೆ. ಮಾಮೂಲಿ ಅದ್ ಬೇಕಾದ್ರೂ ಕೊಡ್ತೀವಿ, ಇಲ್ಲ ಅಂತ ಅಲ್ಲರಿ. ಸೊ ನಿಮ್ಗೆ ಗ್ರ್ಯಾಂಡ್ ಐಟಮ್ ಅಲ್ಲಿ ಬಂದು ನಿಮ್ಗೆ ರಿಚ್ ಐಟಮ್ ಅಲ್ಲಿ ಬಂದು ಸೊ ಇವೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಇವಾಗ ಟ್ರೆಂಡಿ ಕೇಳ್ತಾರಲ್ಲ, ಈಗ ಎಲ್ಲೋ ಅಂದ್ರೂ ಸುಮಾರು ಜನ ಗಾಡಿ ಅನ್ಕೊಂತೀರಾ, ಬಟ್ ಈ ಎಲ್ಲೋ ನೋಡಿ ಹೆಂಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲೋ ಅಂದ್ರೆ ನಿಮ್ಗೆ ಅದು ಡೀಪ್ ಎಲ್ಲೋ ಅದು ಬೇರೆ ಬರ್ತದೆ. ಇದೆಲ್ಲ ಸೋಬರ್ ಬಂದು ನಿಮ್ಗೆ ಸೋಬರ್ ಆಗಿರ್ತದೆ, ಗ್ರ್ಯಾಂಡ್ ಆಗಿ ಇರ್ತದೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಸೆಲ್ಫ್ ಇದು. ಸೊ ಕಾಂಜೀವರಂ ಅಲ್ಲಿ ನಿಮ್ಗೆ ಸೆಲ್ಫ್ ಕಲರ್ ಅಂತ ಹೇಳ್ಬಿಟ್ಟು. ಸೊ ಇದು ಯಾಕೆ ಬರ್ತದೆ, ಇದು ಕಾಂಟ್ರಾಸ್ಟ್ ಬೇಡ ಅನ್ನೋರು ಬೇಕಾದ್ರೆ ಸೆಲ್ಫ್ ಬೇಕಾದ್ರೆ ಸೆಲ್ಫ್ ತಗೊಂಡೋಗ್ಬೋದು. ಕೆಲವರು ಇದು ಲೈಕ್ ಮಾಡ್ತಾರಲ್ಲ, ಸಿಂಗಲ್ ಕಲರ್ ಬೇಕು ಅಂತ ಹೇಳ್ತಾರೆ. ಸೊ ಸಿಂಗಲ್ ಕಲರ್ ಬೇಕನ್ನೋರು they can go for this one also. ತುಂಬಾ ಚೆನ್ನಾಗಿದೆ. ಇದು ದೊಡ್ಡ ಬಾರ್ಡರ್ ನಿಮಗೆ ಅಂದ್ರೆ ಪಿಕಾಕ್ ಬ್ಲೂ ಅಂತ ಹೇಳ್ತೀವಿ. ಸೊ ಅದೇ ನಾನು ಹೇಳಿದ್ನಲ್ಲ, ಇವಾಗ ನೀವು ನೋಡಿದಕ್ಕೆ ಒಂದು ಐಡಿಯಾ ಬಂತು. ಇನ್ನು ಹೆವಿ ಬೇಕಂದ್ರೆ ನೀವು
ಡೈರೆಕ್ಟ್ ಆಗಿ ನೀವು ಅಂಗಡಿಗೆ ಬಂದ್ರೆ ಓಲ್ಡ್ ಶಾಪ್ ಗೆ ಬೈರಪ್ಪಗೆ ಸೊ ಇದ್ರಲ್ಲೇ ಒಂದು 200-300 ಸೀರೆಗಳು ಕಲೆಕ್ಷನ್ ಸಿಗ್ತದೆ. ಇದು ಒಂದು ತೋರಿಸಿರ್ತೀವಿ, ವೈನ್ ಮೆಜೆಂಟಾ ಇದು. ಹೌದು, ವೈನ್ ಮೆಜೆಂಟಾ. ಸೊ ನಿಮ್ಗೆ ಈ ಕಲರ್ ಫುಲ್ ಡಿಮ್ಯಾಂಡ್ ಇದೆ, ಸಾನ ಜನ ಕೇಳ್ತಾರೆ ಇದು. ಸೊ ಇದ್ರಲ್ಲಿ ಬೇಕಾದ್ರೆ ಇದ್ರಲ್ಲೂ ನಿಮ್ಗೆ ಈ ತರ ಬರ್ತಾನೆ ಇರ್ತವೆ ನಿಮ್ಗೆ. ಸೊ ನಮ್ಮಲ್ಲಿ ಎಲ್ಲಾ ತರ ಕಲರ್ಸ್ ಸಿಗುತ್ತೆ ನಿಮ್ಗೆ. ಇದು ಏನಪ್ಪಾ ಅಂದ್ರೆ ಸಿಂಗಲ್ ಕಲರ್, ಐ ಮೀನ್ ಸೆಲ್ಫ್ ನೋಡಿ. ಸೆಲ್ಫ್ ಅಲ್ಲಿ ನಿಮ್ಗೆ ಈ ತರ ಬರ್ತದೆ, ತುಂಬಾ ಚೆನ್ನಾಗಿದೆ ಸರ್. ಸೆಲ್ಫ್ ಅಲ್ಲೂ ಒಂಥರ ಡಿಫ್ರೆಂಟ್ ಬುಟ್ಟಾಸ್ ಇದೆ. ಬುಟ್ಟ ಇದೆ ನಿಮ್ಗೆ, ಬಾರ್ಡರ್ ಅಷ್ಟೇನೆ. ಬೋತ್ ದಿ ಸೈಡ್ ಗಟ್ಟಿ ಬಾರ್ಡರ್ ಇದೆ, ಸೇಮ್ ಲೆಂತ್ ಬಾರ್ಡರ್ ಅನ್ಸ್ಕೊಳಲ್ಲ, ಈಕ್ವಲ್ ಬಾರ್ಡರ್. ಸೊ ಚೆನ್ನಾಗಿರ್ತದೆ ನೋಡಿ. ಇದು ಬಂದು ಸ್ಕರ್ಟ್ ಬಾರ್ಡರ್. ಸ್ಕರ್ಟ್ ಬಾರ್ಡರ್ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಡಿಸ್ಟಂಪರ್ ಗೆ ಬಂದು ಇದು ಬಂದು ಪರ್ಪಲ್ ಕಲರ್. ಇದು ಬಂದು ನಿಮ್ಗೆ ರಾಯಲ್ ಬ್ಲೂ ಅಂತ ಹೇಳ್ತೀವಿ. ಸೊ ನಿಮ್ಗೆ ಟೋಟಲಿ ಡಿಫ್ರೆಂಟ್ ಕಾಂಬಿನೇಷನ್. ಮ್ಯಾಂಗೋ ಮೋಟಿವ್ಸ್ ಇದೆ ದೊಡ್ಡ ದೊಡ್ಡದು. ಇದು ಬಾಡಿಯಲ್ಲಿ ನೋಡಿ ನಿಮ್ಗೆ ಯಾವ ತರ ಕೊಟ್ಟಿದ್ದಾರೆ ಡಿಸೈನ್ಸ್. ಹೌದು ಸರ್, ಚೆನ್ನಾಗಿದೆ. ಸ್ಟೈಲ್ ಡಿಸೈನ್ ಅಲ್ಲೂ ನಿಮ್ಗೆ ಆ ತರ ಬರ್ತದೆ. ಸೊ ದಿಸ್ ಇಸ್ ದ ತುಂಬಾ ಫ್ಯಾನ್ಸಿ, ಎಷ್ಟು ಗ್ಲೋ ಆಗ್ತದೆ ನೋಡಿ. ಫುಲ್ ಬ್ರೊಕೆಟ್ ಬ್ಲೌಸ್ ಇದೆ. ಅಂದ್ರೆ ಕೆಲವು ಸೀರೆಗಳಿಗೆ ಆತರ ಕೊಟ್ಟಿರ್ತಾರೆ, ಕೆಲವು ಸೀರೆಗಳಿಗೆ ಪ್ಲೈನ್ ಕೊಟ್ಟಿರ್ತಾರೆ, ಅದು ನೀವು ವರ್ಕ್ ಮಾಡಿಸ್ಕೊಬೇಕು. ಓಕೆ. ಸೊ ನೀವು ಯಾವ ತರ ಸೆಲೆಕ್ಷನ್ ಮಾಡ್ತೀರೋ ಅದು ನಿಮ್ಮಲ್ಲಿ ಒಂದು ಡಿಪೆಂಡ್ ಆಗಿರ್ತದೆ. ಓಕೆ ಸರ್, ಇದು ಒಂಥರ ರಾಮ ಗ್ರೀನ್ ಅಲ್ವಾ? ಇದು ಒಂಥರ ಗ್ರೀನಿಶ್ ಟೈಪ್ ಇದು. ಗ್ರೀನ್ ಅಲ್ಲಿ ಒಂಥರ ಡಿಫ್ರೆಂಟ್ ಶಾರ್ಟ್ ಗ್ರೀನ್ ಅಂತ ಹೇಳ್ತೀವಿ ನಾವು. ಐ ಮೀನ್ ಕ್ರಾಸಿಂಗ್ ಕಲರ್ ಗ್ರೀನ್. ಗ್ರೀನ್ ಗೆ ಬಂದು ಏನ್ ಕೊಟ್ಟಿದ್ದಾರೆ ಅಂತ ನೇವಿ ಬ್ಲೂ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇದು ಬಂದು ನಿಮ್ಗೆ ಅದು ಬಾರ್ಡರ್ ಮೇಲೆ ಆಫ್ ಅಂಡ್ ಆಫ್ ಸ್ಟೈಲ್ ಅಲ್ಲಿ ಡಿಸೈನ್ ಅಲ್ಲಿ ಕೊಟ್ಟಿರ್ತಾರೆ ನಿಮ್ಗೆ. ಓಕೆ. ಸೊ ಅವೆಲ್ಲ ಸ್ವಲ್ಪ ನಿಮ್ಗೆ ಡಿಫ್ರೆಂಟ್. ಅದು ತೋರಿಸ್ತೀನಿ. ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರ್ತದೆ ನಿಮ್ಗೆ. ಸೊ ಸ್ಯಾರಿ ಡಿಸೈನ್ ಬಂದು ನಿಮ್ಗೆ ಈ ತರ ಬರ್ತದೆ, ತುಂಬಾ ಚೆನ್ನಾಗಿದೆ. ಇವಾಗ ಇದು ಟ್ರೆಂಡ್ ಇದೆ ಅಲ್ವಾ ಸರ್? ಈ ತರ ಸ್ಯಾರಿ ಟ್ರೆಂಡ್ ಇದೆ. ಇನ್ನೊಂದ್ ಏನ್ ಗೊತ್ತಾ, ಟ್ರೆಂಡಿ ಆಗಿ ಮಡಗಿದ್ರೆ ನಿಮ್ಗೆ ಕಸ್ಟಮರ್ ಎಲ್ಲಾ ಕಸ್ಟಮರ್ ಒಂದೇ ತರ ಲೈಕ್ ಮಾಡಲ್ಲ. ತರ ಟ್ರೆಂಡಿ ಇರ್ತದೆ. ಕೆಲವರು ನಾವ್ ಇದ್ ಹಾಕಿದ ತಕ್ಷಣ ನಾನು ಇದನ್ನೇ ಕೇಳ್ತಾ ಇದ್ದಿದ್ದು ಅಂತ ತಗೊಂಡ್ಬಿಡ್ತಾರೆ. ಬರೀ ಒಂದೇ ಟೈಪ್ ಮಾಡಿದ್ರೆ ಏನಾಗುತ್ತೆ, ಒಬ್ಬರಿಗೆ ಅದು ಸೀಮಿತ. ಅದು ಎಲ್ಲಾ ತರ ಮಡಗಿದ್ರೆ ಅವಾಗ ಯಾವ್ದು ಬೇಕಾದ್ರೂ ಇದಾಗುತ್ತೆ ನೋಡಿ. ಇದು ಬಂದು ನಿಮ್ಗೆ ಸೆಲ್ಫ್ ಅಲ್ಲಿ ಇದೆ. ಸೆಲ್ಫ್ ಅಲ್ಲೇ ನಿಮ್ಗೆ ತುಂಬಾ ರಿಚ್ ಇದು. ಈ ಕಲರ್ ಅಂತೂ ಸುಮಾರು ಬ್ರೈಡಲ್ಸ್ ಗೆ ಎವರ್ ಗ್ರೀನ್ ಸಾರಿ. 100 ವರ್ಷ ಆದ್ರೂ ಈ ಕಲರ್ ರಾಣಿ ಪಿಂಕ್ ಅಲ್ವಾ ಸರ್ ಇದು? ಹೌದೌದು. ಯಾಕಂದ್ರೆ ಎಸ್ಪೆಷಲಿ ಫಾರ್ ಮ್ಯಾರೇಜಸ್ ಬಂದು ಟ್ರೆಡಿಷನಲ್ ಆಗ್ಬೇಕನ್ನೋರು ಈ ತರ ಕಲರ್ಸ್ ತಗೊಂಡಿದ್ದಾರೆ. ದೊಡ್ಡೋರ್ ಇದ್ರೆ ಮನೇಲಿ ಈ ಕಲರ್ ನೇ ಪ್ರಿಫರ್ ಮಾಡ್ತಾರೆ. ಇನ್ನೊಂದು ಇದೇ ಕಲರ್ ತುಂಬಾ ಲಕ್ಷಣರಿ ಇದು. ಹೌದೌದು, ಫೋಟೋಸ್ ಗೆಲ್ಲ ಚೆನ್ನಾಗಿ ಬರುತ್ತೆ. ಇದು ಬಾರ್ಡರ್ ಡಿಸೈನ್ಸ್ ಎಲ್ಲ ನಿಮ್ಗೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣುತ್ತೆ ನಿಮ್ಗೆ. ಸೊ ಆ ತರ ಬರ್ತದೆ ಇದು. ಓಕೆ. ಸೊ ಇದು ಬಂದು ನಿಮ್ಗೆ ಐ ಮೀನ್ ಲೈಟ್ ಶೇಡ್. ಲೈಟ್ ಶೇಡ್, ಡಾರ್ಕ್ ಶೇಡ್, ಗ್ರೀನ್ ಗೆ ನಿಮ್ಗೆ ನೈವ್ ಬ್ಲೂ ಕಾಂಬಿನೇಷನ್ ಎಲ್ಲಾ ತರ ಸಾರಿ ಸಿಗುತ್ತೆ. ಬರೀ ಇವಾಗ ರ್ಯಾಂಡಮ್ ಆಗಿ ಕೆಲವೊಂದು ತೋರಿಸ್ತಾ ಇದೀವಿ ಅಷ್ಟೇ. ಇದು ಬಂದು ನಿಮ್ಗೆ ನಾರ್ಮಲ್ ಟ್ರ್ಯಾಕ್ ಅಲ್ಲಿ ಇರ್ತದೆ. ಐ ಮೀನ್ ಸ್ವಲ್ಪ ಲೈಟ್ ಕಾಂಬಿನೇಷನ್ ಬೇಕು, ನಮ್ಗೆ ಡೀಪ್ ಕಾಂಟ್ರಾಸ್ಟ್ ಇರಬೇಕು ಅನ್ನೋರು ಏನ್ ಮಾಡ್ತಾರೆ, ಈ ಟೈಪ್ ತಗೊಂಡಿದ್ದಾರೆ. ಹೌದು, ಇದೆಲ್ಲ ನಿಮ್ಗೆ ಗೋಲ್ಡನ್ ಜರಿ. ಇದೆಲ್ಲ ಫುಲ್ ಟೋಟಲ್ ಗೋಲ್ಡನ್ ಜರಿನೇ ಇದು. ನಾನು ಸ್ಟಾರ್ಟಿಂಗ್ ತೋರಿಸಿದ್ ಬಂದು ನಿಮ್ಗೆ ಸಿಲ್ವರ್ ಗೋಲ್ಡ್ ಎರಡು ಇರ್ತದೆ. ಇದ್ರಲ್ಲಿ ಟೋಟಲ್ ಆಗಿ ಗೋಲ್ಡನ್ ಜರಿ ಬರುತ್ತೆ. ಇದು ಟೋಟಲಿ ಫುಲ್ ಸ್ಕರ್ಟ್ ಇದು. ಓಕೆ. ಐ ಮೀನ್ ಆಫ್ ಅಂಡ್ ಆಫ್ ಸ್ಟೈಲ್ ಅಲ್ಲಿ ಸ್ಕರ್ಟ್ ಇದು. ಸೊ ನಮ್ಗೆ ಚಾಯ್ಸ್ ಬೇಕು ಅಂತ ಹೇಳ್ತಾರಲ್ಲ ಕೆಲವು ಕಸ್ಟಮರ್ಸ್. ಹೌದು. ಸೊ ಅವ್ರು ಏನ್ ಮಾಡ್ತಾರೆ, ಈ ಟೈಪ್ ತಗೊಂಡಿರ್ತಾರೆ ನಿಮ್ಗೆ. ಚೆನ್ನಾಗಿದೆ ಇದು ಬಾರ್ಡರ್. ಮತ್ತೆ ಇವಾಗ ನೀವು ಬಾಡಿ ಡಿಸೈನ್ ನೋಡಬಹುದು, ನೀವು ಫುಲ್ ದೊಡ್ಡ ದೊಡ್ಡ ಬುಟ್ಟ ಇದೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ. ಫ್ಯಾನ್ಸಿ ಆಗಿದೆ. ಬುಟ್ಟ ಅಲ್ಲೇ ನಿಮ್ಗೆ ಡಿಫ್ರೆಂಟ್ ಟೈಪ್ ಅದು. ಸೊ ಅದು ಬಂದು ಸ್ಕರ್ಟ್ ಸ್ಟೈಲ್ ಬರ್ತದೆ. ಇವೆಲ್ಲ ಪಲ್ಲು ನಿಮ್ಗೆ ಈ ತರ ಬಂದಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಅವ್ರು ನಿಮ್ಗೆ ಬ್ಲೌಸ್ ಪೀಸ್ ಬಂದು ಬ್ರೊಕೆಡೆ ಕೊಡ್ತಾರೆ. ಹೌದು, ನೋಡಿ ಈ ತರ ಬಂದಿರ್ತದೆ ಬ್ಲೌಸ್ ಪೀಸ್. ಹಾಗೆ ಇದೆಲ್ಲ ಒಂಥರ ಚಿಕ್ಕು ಕಲರ್ ಅಂತ ಹೇಳ್ಬೋದು ಸರ್, ಒಂಥರ ಗೋಲ್ಡನ್, ಸ್ವಲ್ಪ ಫ್ಯಾನ್ಸಿ ಚಿಕ್ಕು ಅಂತ ಹೇಳ್ತೀವಲ್ಲ ಆ ಕಲರ್ ಅಲ್ಲಿ ಇದೆ. ಇದು ಬಂದು ನಿಮ್ಗೆ ಇದು ಬಂದು ಪ್ಯಾರೆಟ್ ಗ್ರೀನ್ ವಿತ್ ಡಿಫ್ರೆಂಟ್ ಬ್ಲೂ. ಹೌದು, ಇದು ರಾಯಲ್ ಬ್ಲೂ ಅಲ್ಲ ಇದು. ಹೌದೌದು ಸರ್, ಬಂದು ಒಂಥರ ಡಿಫ್ರೆಂಟ್ ಬ್ಲೂ, ಒಂಥರ ಆನಂದ ಬ್ಲೂ ಅಂತ ಹೇಳಕ್ ಆಗಲ್ಲ. ಇದು ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಬ್ಲೂ ಅಂದ್ರೆ ಕ್ರಾಸಿಂಗ್ ಬ್ಲೂ ಅಂತ ಹೇಳ್ಬೋದು. ನೋಡಿ ಈ ತರ ಬರ್ತದೆ ಬ್ಲೂ. ಸ್ವಲ್ಪ ನಿಮ್ಗೆ ಗ್ರೀನಿಶ್ ಅಲ್ಲಿ, ಪಿಕಾಕ್ ಗ್ರೀನ್ ಅಲ್ಲಿ ನಮ್ಗೆ ಈ ಪ್ಯಾರೆಟ್ ಗ್ರೀನ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಬೇಕು ಅಂತ ಹೇಳ್ತಾರಲ್ಲ, ಅವ್ರು ಈ ತರ ಕಾಂಟ್ರಾಸ್ಟ್ ಬೇಕು. ಸೆಲ್ಫ್ ಡಿಸೈನ್ಸ್ ಇದೆ, ಎಂಬೋಸ್ಡ್ ಇದೆ ಸ್ವಲ್ಪ ಇದರಲ್ಲಿ ಇದೆ ನಿಮ್ಗೆ. ಸೆಲ್ಫ್ ಬೇಕನ್ನೋರು ಸೆಲ್ಫ್, ಕಾಂಟ್ರಾಸ್ಟ್ ಬೇಕನ್ನೋರು ಕಾಂಟ್ರಾಸ್ಟ್. ಇವಾಗ ನಿಮ್ಗೆ ಏನ್ ಕೊಡ್ತಾ ಇರೋದಲ್ಲ ನಿಮ್ಗೆ ಟೋಟಲಿ ಡಿಫ್ರೆಂಟ್ ಲೇಟೆಸ್ಟ್ ಟ್ರೆಂಡಿ ಕಲೆಕ್ಷನ್ಸ್. ಸರಿ, ಇದು ಓಪನ್ ಮಾಡೋಣ. ಇದು ಪ್ಯೂರ್ ಟ್ರೆಡಿಷನಲ್. ಇದು ನಾನು ಆಗ್ಲೇ ಒಂದ್ ಸೀರೆ ಕೊಟ್ಟಿದ್ದೆ ಇದ್ರಲ್ಲಿ. ಸೇಮ್ ಅದ್ರಲ್ಲಿ ಏನಪ್ಪಾ ಅಂದ್ರೆ ಸ್ವಲ್ಪ ಡಿಸೈನ್ಸ್ ಚೇಂಜ್. ಇದನ್ನು ಎಲ್ಲೋ ನಾನು ಹೇಳ್ದಂಗೆ ನಿಮ್ಗೆ ತುಂಬಾ ಟ್ರೆಡಿಷನಲ್. ಸೊ ಇದು ಬಂದು ಮಸ್ಟರ್ಡ್ ಎಲ್ಲೋ ಅಂದ್ರೆ ಇನ್ನೂ ಸ್ವಲ್ಪ ಓವರ್ ಬ್ರೈಟ್ ಬರ್ತದೆ. ಸೊ ಇದೇನಪ್ಪಾ ಅಂದ್ರೆ ನಿಮ್ಗೆ ಮೆಂತ್ಯ ಕಲರ್ ಅಂತ ಹೇಳ್ತೀವಿ. ಹೌದು. ಸೊ ಮಸ್ಟರ್ಡ್ ವಿತ್ ನಿಮ್ಗೆ ಮೆಜೆಂಟಾ ಪಿಂಕ್. ಹೌದು, ಯಾವತ್ತು ಇದು ಟ್ರೆಂಡಿನೇ ಇದು.
ತುಂಬಾ ಚೆನ್ನಾಗಿರುತ್ತೆ ಒನ್ಸ್ ಡ್ರೇಪ್ ಆದ್ಮೇಲೆ. ಇನ್ನೊಂದೇನಪ್ಪ ಅಂದ್ರೆ ಯಾರೇ ವೇರ್ ಮಾಡಿದ್ರು ಗ್ರ್ಯಾಂಡ್ ಆಗಿ ಕಾಣುತ್ತೆ ನಿಮ್ಗೆ. ಸೊ ನಿಮ್ಗೆ ಇದು ಬಂದು ಕಾಂಟ್ರಾಸ್ಟ್ ಪಲ್ಲು ಈ ತರ ಕೊಟ್ಟಿರ್ತಾರೆ. ಓಕೆ, ನಿಮ್ಗೆ ಬಾಡಿ ಡಿಸೈನ್ ಬಂದು ನಿಮ್ಗೆ ನೋಡಿ ಈ ತರ ಬರ್ತದೆ ನಿಮ್ಗೆ ಸ್ಯಾರಿ ಕಲರ್ ಬಂದು. ತುಂಬಾ ಚೆನ್ನಾಗಿದೆ. ಈ ಬುಟ್ಟಾಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ, ಕ್ಲೀನ್ ಆಗಿ ಮಾಡಿ ಚೆನ್ನಾಗಿದೆ ಸರ್. ಸೊ ಇವಾಗ ನೀವು ಮೊದ್ಲು ನೋಡೋದಕ್ಕೂ ಇವಾಗ ನೋಡೋದಕ್ಕೂ ನಿಮ್ಗೆ ಗೊತ್ತಾಯ್ತಲ್ಲ ಹೌದು ಈಗ ಯಾವ ತರ ಕಲೆಕ್ಷನ್ಸ್ ಯಾವ ತರ ಡಿಸೈನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ತರ ಎಲ್ಲ ಟ್ರೆಂಡಿ ಆಗಿ ಇರ್ತದೆ ನಿಮ್ಗೆ. ಓಕೆ, ಇದನ್ನು ಒಂಥರ ಡಿಫ್ರೆಂಟ್ ಆಗಿದೆ. ಇದು ಬಂದು ನಿಮ್ಗೆ ಪಿಸ್ತಾ ಕಲರ್ ಅಂತ ಹೇಳ್ಬೋದು ನೋಡಿ. ಇದನ್ನು ನಿಮ್ಗೆ ಲೇಟೆಸ್ಟ್ ಕಾಂಬಿನೇಷನ್. ಇಲ್ಲಿ ಬಾರ್ಡರ್ ಅಲ್ಲಿ ಡಿಫ್ರೆಂಟ್ ಆಗಿದೆ ನೋಡಿ. ಈ ಬಾರ್ಡರ್ ನಿಮ್ಗೆ ಒಂಥರ ಡಿಫ್ರೆಂಟ್ ವರ್ಕ್ ಕೊಟ್ಟಿದ್ದಾರೆ. ಇವಾಗ ಆಕ್ಚುಲ್ ಈ ಕಲರ್ ಬಂದಾಗ ನಿಮ್ಗೆ ರೆಡ್ ಪಿಂಕ್ ಈ ತರ ಮೆಜೆಂಟಾ ಕೊಟ್ಟರೆ ನಿಮ್ಗೆ ಬ್ರೈಟ್ನೆಸ್ ಜಾಸ್ತಿ ಬರುತ್ತೆ. ನಿಮ್ಗೆ ಕಲರ್ ಸೂಟ್ ಆಗುತ್ತೆ, ಚೆನ್ನಾಗಿ ಮಾಡಿರ್ತಾರೆ ಆಕ್ಚುಲ್ ಆಗಿ. ಅದು ಒಂದೊಂದ್ ಸೀರೆಗೆ ಒಂದೊಂದ್ ತರ ಕೊಡ್ತಾರೆ. ಬಟ್ ನಿಮ್ಗೆ ಕಾಂಜೀವರಂ ಅಲ್ಲಿ ಏನಪ್ಪಾ ಅಂದ್ರೆ ಸ್ವಲ್ಪ ರಿಸೆಪ್ಷನ್ಗೂ ಬೇಕಲ್ಲ ಇದು. ಅದೇ ರಿಸೆಪ್ಷನ್ ಅಂದ್ರೆ ಬರೀ ಲೈಟ್ ಗೆ ಲೈಟ್ ಇದ್ರೆ ಆಗಲ್ಲ. ಕಾಂಟ್ರಾಸ್ಟ್ ಬಂದು ಸ್ವಲ್ಪ ನಿಮ್ಗೆ ಡೀಪ್ ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಫೋಟೋ ಶೂಟ್ಸ್ಗೆಲ್ಲ. ಪಲ್ಲು ಆದ್ಮೇಲೆ ನಿಮ್ಗೆ ನೋಡಿ ಇದು ಬಂದು ನಿಮ್ಗೆ ಈ ತರ ಬರ್ತದೆ. ಪ್ಲಸ್ ಇನ್ನೊಂದೇನಂದ್ರೆ ಸ್ಪೆಷಲ್ ಇದು ಬಂದು ನಿಮ್ಗೆ ಬಾರ್ಡರ್ ನಡೆಯೋದು ಮೀನಾ ವರ್ಕ್ ಇದೆ ನೋಡಿ. ಹೌದು ಸರ್. ಸೊ ಬಾರ್ಡರ್ ಮೇಲೆ ನಿಮ್ಗೆ ಈ ಬಾರ್ಡರ್ ಮೇನ್ ಹೈಲೈಟ್ ಆಗ್ತಾ ಇದೆ. ನಿಮ್ಗೆ ಅದೊಂಥರ ಎಕ್ಸ್ಟ್ರಾರ್ಡನರಿ ಅದು. ಹೌದು, ತುಂಬಾ ಎಕ್ಸ್ಟ್ರಾರ್ಡನರಿ. ನೀವ್ ಹೇಳ್ದಂಗೆ ಆ ತರನೇ ಇದೆ. ಇವಾಗ ಇದು ತೋರಿಸ್ತೀವಿ ಇದು. ಸೊ ಇದು ಏನಂದ್ರೆ ನಿಮ್ಗೆ ಆಫ್ ಅಂಡ್ ಆಫ್ ಅಂತಾನೆ ಹೇಳ್ಬೋದು ಇದು. ಸೊ ಬಾರ್ಡರ್ ಬಂದು ನಿಮ್ಗೆ ಆಫ್ ಅಂಡ್ ಆಫ್. ಆಫ್ ಅಂಡ್ ಆಫ್ ಅಲ್ಲಿ ಏನಪ್ಪಾ ಅಂದ್ರೆ ಡಿಸೈನ್ ಬಂದು ಆಫ್ ಅಂಡ್ ಆಫ್ ಅಲ್ಲಿ ಡಬಲ್ ಡಿಸೈನ್ ಇದು. ಡಬಲ್ ಡಿಸೈನ್ ಅಲ್ಲಿ ಕೆಳಗ್ ಬಂದು ನಿಮ್ಗೆ ಆ ತರ ಮಾಡಿರ್ತಾರೆ ಡೈಮಂಡ್ ಸ್ಟೈಲ್. ಸರ್ ಮೇನ್ ಹೈಲೈಟ್ ಏನಂದ್ರೆ ಈ ಸ್ಯಾರಿ ಕಲರ್ ಇಲ್ಲಿ ಕೊಟ್ಟಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕಾಂಟ್ರಾಸ್ಟ್ ಅಲ್ಲಿ ಡೈಮಂಡ್ ಸ್ಟೈಲ್ ಕೊಟ್ಟಿದ್ದಾರೆ. ಇಲ್ಲಿ ಬಂದು ಬೇರೆ ಡಿಸೈನ್ ಬರ್ತದೆ ನಿಮ್ಗೆ. ಹೌದು, ಐ ಮೀನ್ ಡೆಕೋ. ಹೌದು, ಒಂಥರ ಸೆಲ್ಫ್ ತರ ಕಾಣಿಸುತ್ತೆ ಬಟ್ ಗೋಲ್ಡನ್ ಜರಿ ವೀವಿಂಗ್ ಆಗಿದೆ. ಓಕೆ, ಸೆಟಲ್ಡ್ ಆಗಿದೆ ಅಲ್ಲಿ. ಪಲ್ಲು ಈ ಕಾಂಬಿನೇಷನ್ ತಕ್ಕನಂಗೆ ಈ ಕಾಂಬಿನೇಷನ್. ಓಕೆ, ಸೊ ಇದು ಬಂದು ನಿಮ್ಗೆ ಸ್ಯಾರಿ ಕಲರ್ ಯಾವ ತರ ಕಾಣುತ್ತೆ, ತುಂಬಾ ಗಾರ್ಜಿಯಸ್ ಆಗಿ ಕಾಣಿಸ್ತಾ ಇದೆ. ಈ ತರ ಬರ್ತಾ ಇದೆ ನಿಮ್ಗೆ ಆಕ್ಚುಲ್ ಆಗಿ. ಓಕೆ, ಸೊ ದಿಸ್ ಇಸ್ ಕಾಲ್ಡ್ ಬೇಬಿ ಪಿಂಕ್ ವಿತ್ ನೇವಿ ಬ್ಲೂ ಕಾಂಬಿನೇಷನ್. ಇದು ಬಂದು ನಿಮ್ಗೆ ಆಫ್ ವೈಟ್ ಇದೆ. ಕಾಂಜೀವರಂ ಅಲ್ಲಿ ಆಫ್ ವೈಟ್ ಫುಲ್ ಬ್ರೊಕೆಟ್ ಟಿಶ್ಯೂ ಇದು. ಸರ್ ಇದು ಬ್ರೈಡಲ್ ಸ್ಯಾರಿನೇನಾ? ಇದೇನಪ್ಪ ಅಂದ್ರೆ ಅವರು ಜಾಸ್ತಿ ಕ್ರಿಶ್ಚಿಯನ್ಸ್ ಏನ್ ಮಾಡ್ತಾರೆ ಅವ್ರಿಗೆ ಈ ತರ ಕಾಂಜೀವರಂ ಅಲ್ಲಿ ಸ್ವಲ್ಪ ಈ ಆಫ್ ವೈಟ್ ಅಲ್ಲಿ ಸಿಂಗಲ್ ಕಲರ್ ಬೇಕು ಅಂತ ಕಾಂಟ್ರಾಸ್ಟ್ ಯೂಸ್ ಮಾಡಲ್ಲ. ಸೊ ಅವ್ರಿಗೆ ಸಿಂಗಲ್ ಕಲರ್ ಬೇಕು ಅಂದಾಗ ಗ್ರ್ಯಾಂಡ್ ಐಟಮ್. ಸೊ ಇದೆಲ್ಲ ನಿಮ್ಗೆ ರೇಂಜ್ ಬಂದು ನಿಮ್ಗೆ ಅದೇ 25, 22 ಆ ರೇಂಜ್ ಎಲ್ಲ ಬರುತ್ತೆ. ಈ ತರ ಸೆಲ್ಫ್ ಅಲ್ಲೂ ನಮ್ಗೆ ಕಾಸ್ಟ್ಲಿ ಐಟಮ್ ಮಡಗಿದೀವಿ ನಾವು. ಕೆಲವ್ರು ಏನಂದ್ರೆ ರೇಷ್ಮೆ ಬಂದು ಸೆಲ್ಫ್ ಅಲ್ಲಿ ಜಾಸ್ತಿ ಐಟಮ್ ಮಡಗಕ್ ಹೋಗಲ್ಲ, ಬರೀ 1000, 2000, 3000 ಆತರ ಮಡಗಿರ್ತಾರೆ. ಸೊ ನಾವು ಕಾಂಜೀವರಂ ಅಲ್ಲೇ ಬೇಕಂದ್ರೆ ಹೆವಿದ್ ಬೇಕಂದ್ರೆ ಅವ್ರಿಗೂ ಹೆವಿದು ಇದೆ. ಎಲ್ಲಾ ತರ ಸಿಗುತ್ತೆ. ಸೆಲ್ಫ್ ಬರ್ತದೆ. ಸೆಲ್ಫ್ ಅಲ್ಲಿ ಏನಾದ್ರೆ ಇದು ಸ್ಪೆಷಾಲಿಟಿ. ಪ್ಯೂರ್ ಜೆರಿಯಲ್ಲಿ ಬಂದು ಎಸ್ಪೆಷಲಿ ದೇ ಗೋಯಿಂಗ್ ಟು ಟೇಕ್ ಸೆಲ್ಫ್. ತುಂಬಾ ಚೆನ್ನಾಗಿದೆ ಸರ್. ಸೊ ನಿಮ್ಗೆ ಏನಂದ್ರೆ ಇದು ಸೇಮ್ ಅದೇ ಕಾಂಜೀವರಂ. ಸೊ ನಮ್ಗೆ ಕಾಸ್ಟ್ ಇದ್ ಬೇಕನ್ನೋರು ದೇ ಗೋಯಿಂಗ್ ಟು ಗೋ ಫಾರ್ ದಿಸ್ ಒನ್. ಹೌದು, ಎಲ್ಲಾ ತರ ಸ್ಯಾರೀಸು ಸಿಗುತ್ತೆ ಇಲ್ಲಿ. ಸಿಗುತ್ತೆ. ಅದ್ರಲ್ಲಿ ನಿಮ್ಗೆ ಬರೀ ಇದು ಜಾಸ್ತಿ ಇದು ಕಮ್ಮಿದ್ ಬೇಕಾದ್ರೆ ಕಮ್ಮಿದು ಸಿಗ್ತದೆ ನೋಡಿ. ಇದು ಬಂದು ನಿಮ್ಗೆ ನಾನು ಆಗ್ಲೇ ತೋರಿಸ್ತಾ ಇದ್ನಲ್ಲ ಆ ರೇಂಜ್ ಅಲ್ಲಿ ನಿಮ್ಗೆ. ಸೊ ಇದು ಬಂದು ನಿಮ್ಗೆ ಡಿಫ್ರೆಂಟ್ ಇದು. ಇದ್ರಲ್ಲಿ ಯಾವ್ದು ಮೋಟಿವ್ಸ್ ಇಲ್ಲ ನಿಮ್ಗೆ ಸ್ಯಾರಿಯಲ್ಲಿ. ನಿಮ್ಗೆ ಬರೀ ಬಾರ್ಡರ್ ಮಾತ್ರ ಮೋಟಿವ್ಸ್ ಇದೆ. ಅದಕ್ಕೆ ನಿಮ್ಗೆ ಎಷ್ಟು ಗ್ರ್ಯಾಂಡ್ ಬಂದೈತೆ ನೋಡಿ ನೇವಿ ಬ್ಲೂ ಕಾಂಬಿನೇಷನ್. ತುಂಬಾ ಫ್ಯಾನ್ಸಿ ಬುಟ್ಟಾಸ್ ಇದೆ ಸರ್, ಚೆನ್ನಾಗಿದೆ. ಸಿಲ್ವರ್ ಪ್ಲಸ್ ಗೋಲ್ಡ್. ಸೊ ಡಬಲ್ ಸ್ಟೈಲ್ ಇದು. ಹೌದು, ಸೊ ನಿಮ್ಗೆ ಎರಡು ಚೆನ್ನಾಗಿ ಕಾಣುತ್ತೆ ನಿಮ್ಗೆ. ಆಬ್ವಿಯಸ್ಲಿ ಚೆನ್ನಾಗಿದೆ. ಆಗ್ಲೇ ತೋರಿಸದಲ್ಲ ಅದ್ರ ಜೊತೆ ಇದು ಒಂದು. ಸೊ ಇದು ಬಂದು ನಿಮ್ಗೆ ಬಾಡಿ ಶೇಡ್ ಬಂದು ನಿಮ್ಗೆ ಟೋಟಲಿ ಈ ತರ ಕಾಣುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿದೆ. ಸ್ಮಾಲ್ ಬುಟ್ಟೀಸ್ ಇದೆ. ಸೊ ಇವಾಗ ನಾನು ತೋರಿಸಿದ್ದೆಲ್ಲ ನಿಮ್ಗೆ ರೇಂಜ್ ಅಷ್ಟೇ 22.5 ರೇಂಜ್ ಅಲ್ಲೇ ಬರುತ್ತೆ ಕಾಂಜೀವರಂದು. ಕಮ್ಮಿದ್ ಬೇಕಂದ್ರೆ ಅದು ಕಮ್ಮಿದು ಬೇರೆ ಇದೆ ನಿಮ್ಗೆ. ಸೊ ಇದು ಸ್ವಲ್ಪ ಸ್ಪೆಷಲ್ ಐಟಮ್ ಬೇಕು ನಮ್ಗೆ, ಹೆವಿ ಆದ್ರೂ ಪರವಾಗಿಲ್ಲ ಪ್ರೈಸಸ್ ಅನ್ನೋರು ಜಾಸ್ತಿ ಈ ಟೈಪ್ ತಗೊಂಡೋಯ್ತಾರೆ. ನಾರ್ಮಲ್ ರೇಂಜ್ ಅಂದ್ರೆ ನೀವ್ ಹೇಳ್ದಂಗೆ ಅದೇ 15,000 12 ಇಂದ ಸ್ಟಾರ್ಟ್ ಆಗತ್ತೆ, ಆ ತರನು ಸಿಗತ್ತೆ. ಸೊ ಇದು ಬಂದು ನಿಮ್ಗೆ ಸ್ಕಾರ್ಲೆಟ್ ಅಂತ ಹೇಳ್ತೀವಿ, ಇಲ್ಲ ಗಾಜರಿ ಕಲರ್ ಅಂತ ಗಾಜರಿ ಕಲರ್. ಆ ಕಲರ್ ಗೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ, ನಿಮ್ಗೆ ಡಿಸ್ಟಂಪರ್ ಕಲರ್ ಕೊಟ್ಟಿದ್ದಾರೆ, ಡಾರ್ಕ್ ಡಿಸ್ಟಂಪರ್. ಬಟ್ ಬ್ಯೂಟಿಫುಲ್ ಕಾಂಬಿನೇಷನ್. ಬಂದು ನಿಮ್ಗೆ ಬ್ರೊಕೆಟ್ ಇದೆ. ಸೊ ನಿಮ್ಗೆ ಇದು ಒಂಥರ ಫ್ಯಾನ್ಸಿ ಕಲರ್ ನಿಮ್ಗೆ. ಸೊ ನೋಡೋರು ಯಾವ ತರ ಬೇಕಾದ್ರೆ ತಗೊಂಡ್ಬರ್ತಾರೆ. ಇಷ್ಟೊಂದು ಆಪ್ಷನ್ಸ್ ಇದೆ ನಿಮ್ಗೆ. ಇಷ್ಟೊಂದು ಆಪ್ಷನ್ಸ್ ಇಷ್ಟು ಪ್ರೀಮಿಯಂ ಕಲೆಕ್ಷನ್ಸ್ ಅಲ್ಲಿ ಎಲ್ಲೂ ಸಿಗಲ್ಲ. ಸೊ ಆಪ್ಷನ್ಸ್ ತುಂಬಾ ಇದೆ, ನೀವು ಬಂದ್ರೆ ನೋಡಿ ತಗೊಬಹುದು. ಇಷ್ಟೊಂದು ಆಪ್ಷನ್ ಸಿಗೋವಾಗ ಖಂಡಿತ ಆಪ್ಷನ್ ಸೆಲೆಕ್ಷನ್ ಆಗೇ ಆಗತ್ತೆ. ನಮ್ಮ ಅಂಗಡಿ ಹೆಸರು ಕೇಳಿದ ತಕ್ಷಣ ಅವ್ರಿಗೂ ಗೊತ್ತಿರ್ತದೆ. ನಾನು ಹೇಳ್ದಲ್ಲ ಆಗ್ಲೇ, ದೊಡ್ಡವ್ರಿಗಂದ್ರೆ ಅವ್ರಿಗೂ ಒಂದು ಗೊತ್ತಾಗ್ಬಿಡ್ತದೆ ಅವ್ರಿಗೆ. B.Byrappa ಅಂದ್ರೆ ಹಳೆ ಅಂಗಡಿ ನಾವು ತಗೊಂಡೋಗಿದ್ದು ಅವಾಗೆಲ್ಲ. ಸೊ ನಾವು ಅಲ್ಲೇ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಅವರು ಬಂದೇ ಬರ್ತಾರೆ. ಈಗ ನಾನು ತೋರಿಸಿರೋದು ನಿಮಗೆ ಒಂದು ಲಿಮಿಟೆಡ್ ರೇ. ಇದ್ರಲ್ಲಿ ಬೇಕಾದ್ರೆ ಇನ್ನೂ ಒಂದು 200-300 ಸೀರೆ ಇರುತ್ತೆ. ಅದು ಲೆಕ್ಕ, ಯಾಕಂದ್ರೆ ಅದು ಪ್ರತಿಯೊಂದು ನಾವ್ ಇಲ್ಲೇ ತೋರ್ಸ್ಕೊಳಕ್ ಆಗಲ್ಲ. ಈಗ ಒಂದು ಆಲ್ಮೋಸ್ಟ್ ನಿಮ್ಗೆ ಕೊಟ್ಟಿದ್ದೀವಿ ಒಂದ್ ಟೈಪ್ ಅಲ್ಲಿ. ನೆಕ್ಸ್ಟ್ ನೀವು ಇಲ್ಲ ಅಂಗಡಿಗೆ ಬಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ
ನೀವು ಇನ್ನೂ ನೋಡ್ಬೋದು ನೀವು. ಸರ್ ಇದು ಟಿಪಿಕಲ್ ಟ್ರೆಡಿಷನಲ್ ಕಲರ್ ಅಲ್ವಾ? ಟ್ರೆಡಿಷನಲ್ ಇದು ಆಲ್ಮೋಸ್ಟ್ ಎಲ್ಲರೂ ವೇರ್ ಮಾಡೋ ಕಲರ್. ಎಸ್ಪೆಷಲಿ ನಮ್ಗೆ ರೆಡ್ ಅಲ್ಲಿ ಬೇಕು, ಸ್ವಲ್ಪ ಪಿಂಕ್ ಅಲ್ಲಿ ಬೇಕು, ಮೆರೂನ್ ಅಲ್ಲಿ, ಲೈಟ್ ಮೆರೂನ್ ಅಲ್ಲಿ ಬೇಕು, ಒಂದೇ ಕಲರ್ ಬೇಕು ಅನ್ನೋರ್ಗೆ ಅವ್ರಿಗೆ ಇದ್ರಲ್ಲಿ ಒಂದು 4-5 ಸೀರೆ ಹಾಕಿದ ತಕ್ಷಣ ಅವ್ರು ಓಕೆ ಮಾಡ್ಬಿಡ್ತಾರೆ. ಹೌದೌದು ಸೊ ಹಾಗೆ ಆಗ್ಲೇ ಕೊಟ್ಟಿದ್ ಬಂದು ನಿಮ್ಗೆ ಟ್ರೆಡಿಷನಲ್ ಪ್ಲಸ್ ಫ್ಯಾನ್ಸಿ. ಹೌದು, ಇದು ಬಂದು ನಿಮ್ಗೆ ಟೋಟಲಿ ಟ್ರೆಡಿಷನಲ್. ಅಂದ್ರೆ ನಿಮ್ಗೆ ಎಲ್ಲಾ ತರ ಸಾರಿ ಸಿಗತ್ತೆ ಇಲ್ಲಿ. ನಿಮ್ಗೆ ಈ ತರ ಟ್ರೆಡಿಷನಲ್ ಬೇಕು ನಮ್ಗೆ ಅಂದ್ರೂ ಸಿಗತ್ತೆ, ಸಿಗತ್ತೆ. ಸ್ಯಾರೀಸ್ ಬಂದು ನಿಮ್ಗೆ ಎಲ್ಲಾ ತರ ಸಿಗ್ತಾವೆ ನಿಮ್ಗೆ. ಹೌದು. ಇನ್ನ ಒಂದೆರಡು ಸಾರಿ ಪೆಂಡಿಂಗ್ ಇದೆ. ಆಲ್ಮೋಸ್ಟ್ ಒಂದು 35 ಸಾರೀಸ್ ತೋರಿಸಿದೀವಿ. ಇದು ಬಂದು ನಿಮ್ಗೆ ಸ್ವಲ್ಪ ಆರೆಂಜ್ ಅಂತ ಹೇಳ್ಬೋದು. ಆರೆಂಜ್ ಪಿಂಕ್ಸ್ ಮಿಕ್ಸ್ ಆದಾಗ ಯಾವ ಕಾಂಬಿನೇಷನ್ ಬರ್ತಂದ್ರೆ ಆ ಕಾಂಬಿನೇಷನ್ ಬರ್ತದೆ ಇದು. ಸೊ ನಿಮ್ಗೆ ಇದಕ್ಕೇನ್ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಸ್ಕರ್ಟ್ ಸ್ಟೈಲ್ ಕೊಟ್ಟಿದ್ದಾರೆ, ಪ್ಲಸ್ ನಿಮ್ಗೆ ಪಲ್ಲು ಅವೆಲ್ಲ ನೋಡ್ಕೊಳ್ಳಿ ನಿಮ್ಗೆ ಡೀಪ್. ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಬಾರ್ಡರ್ ಮೀನಾಕಾರಿನೇ, ಅದು ಮೀನಾಕಾರಿ ವರ್ಕ್ ಕೊಟ್ಟಿದ್ದಾರೆ ನಿಮ್ಗೆ. ಅದು ಒಂಥರ ಅನ್ಯೂಜುವಲ್ ಸ್ಟೈಲ್, ಅಂದ್ರೆ ಬ್ರೈಟ್ ಆಗಿದೆ ಕಾಂಬಿನೇಷನ್. ಆರೆಂಜ್ ಗೆ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಕಾಂಬಿನೇಷನ್. ನೋಡಿ ಸ್ಯಾರಿ ಬಂದು ಈ ತರ ಕಾಂಬಿನೇಷನ್ಸ್ ಬರುತ್ತೆ. ಆಗ್ಲೇ ಪಲ್ಲು ತೋರಿಸಿದ್ನಲ್ಲ, ಫುಲ್ ಸ್ಯಾರಿ ಬಂದು ಈ ತರ ಬರ್ತದೆ. ಸರ್ ಒನ್ಸ್ ಡ್ರೇಪ್ ಮಾಡಿದ್ರೆ ಇದು ಎಲ್ಲರೂ ಕೇಳ್ತಾರೆ ಅನ್ಸುತ್ತೆ, ಹಂಗಿರೋ ಸ್ಯಾರಿ ಯಾವ್ದು ತೆಗಿಯಂಗಿಲ್ಲ ರೀ, ಎಲ್ಲಾನು ಕರೆಕ್ಟ್ ಆಗಿರೋದೇ ಬಂದಿರ್ತದೆ, ಎಲ್ಲ ಗ್ರ್ಯಾಂಡ್ ಆಗಿರೋದೇ. ಕಸ್ಟಮರ್ಸ್ ಅವ್ರಿಗೆ ಯಾವ್ದು ಲೈಕ್ ಮಾಡ್ತಾರೆ ಅದನ್ನ ನಾವು ಅವ್ರ ಸ್ಕಿನ್ ಟೋನ್ ಗೆ ಯಾವ್ದು ಮ್ಯಾಚ್ ಆಗತ್ತೆ, ಅವ್ರಿಗೆ ಯಾವ ಕಲರ್ ಬೇಕೋ ಅದನ್ನ ನಿಮ್ಗೆ ಲೈಟ್ ಡಿಫ್ರೆಂಟ್ ಕಲರ್ ಇದು. ಇದು ಹೆಂಗೆ ಅಂದ್ರೆ ನಿಮ್ಗೆ ಲೈಟ್ ಲೈಮ್ ಅಂತ ಹೇಳ್ಬೋದು, ಫ್ಯಾನ್ಸಿ ತರ ಇದೆ, ಲೈಮಿಶ್ ಗ್ರೀನ್ ಅಂತಾನೆ ಹೇಳ್ಬೋದು. ಸೊ ಆ ತರ ಇದೆ. ಇದಕ್ಕೇನ್ ಮಾಡಿದ ಅಂದ್ರೆ ಈ ಕಲರ್ ಗೆ ಗೋಲ್ಡ್ ಜರಿ ಕೊಟ್ಟಿಲ್ಲ ಅವರು, ಸಿಲ್ವರ್ ಕಲರ್ ಫ್ಯಾನ್ಸಿ ಇದೆಯಲ್ಲ, ಫ್ಯಾನ್ಸಿ ಇರೋವಾಗ ಏನ್ ಮಾಡಿದ್ರೆ ಸಿಲ್ವರ್ ಜರಿ ಕೊಟ್ಟಿದ್ದಾರೆ. ಸೊ ದಿಸ್ ಇಸ್ ನಾಟ್ ಬುಟ್ಟ, ಇವೆಲ್ಲ ನಿಮ್ಗೆ ಏನಂದ್ರೆ ಕ್ರೀಪರ್ಸ್. ಸೊ ನಿಮ್ಗೆ ಇವೆಲ್ಲ ರೇಂಜಸ್ ಬಂದು ನಿಮ್ಗೆ ಏನ್ ಅಂತದೇನು ಹೆವಿ ರೇಂಜ್ ಏನಿಲ್ಲ, ಎಲ್ಲ ಒಂದು 15,000 ಇಂದ 16,000 ಅಲ್ಲಿ ಬರ್ತದೆ. ಈ ಸಾರಿನಾ? ಹೌದು, ಇದು ಓಕೆ. ಸ್ಪೆಸಿಫಿಕ್ಲಿ ಈ ಸಾರಿ ಮಾತ್ರ ನಿಮ್ಗೆ ರೇಂಜ್ ಅಲ್ಲಿ ಇದೆ. ಸೊ ಬ್ರೈಡಲ್ಸ್ ಯಾರಾದ್ರೂ ನೋಡ್ತಾ ಇದೀರಾ, ನಿಮ್ ಬಜೆಟ್ ಏನಿದೆ ಅದ್ರ ಪ್ರಕಾರ ಇಲ್ಲಿ ತೋರಿಸ್ತಾರ? ಸೊ ಅದು ಕೊಟ್ಟಿದ್ದೀವಿ ನಿಮ್ಗೆ. ಹೈಯರ್ ರೇಂಜ್ ಆಗ್ಲೇ ತೋರಿಸಿದ್ದು. ಸೊ ಈ ತರ ರೇಂಜಸ್ ಬೇಕಂದ್ರೆ ಈ ತರ ರೇಂಜಸ್ ಅಲ್ಲೂ ಬೇಕಾದಷ್ಟು ಇದೆ, ಬೇಕಾದಷ್ಟು ಕಲೆಕ್ಷನ್ ಸಿಗತ್ತೆ. ಇಲ್ಲಿವರೆಗೂ ನಿಮ್ಗೆ ಏನಾಯ್ತು, ಫೆಸ್ಟಿವಲ್ಸ್ ಇವೆಲ್ಲ ಇತ್ತು, ಕಂಪ್ಲೀಟ್ ಎಲ್ಲ ಆಯ್ತು. ಈಗ ನೆಕ್ಸ್ಟ್ ಹಂಗೆ ಫೆಸ್ಟಿವಲ್ಸ್ ಆದ್ಮೇಲೆ ನೆಕ್ಸ್ಟ್ ನಿಮ್ಗೆ ಮ್ಯಾರೇಜ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ನವೆಂಬರ್ ಡಿಸೆಂಬರ್ ಇಂದ ಮ್ಯಾರೇಜ್ ಶುರು ಆಯ್ತಂದ್ರೆ ಮತ್ತೆ ನೆಕ್ಸ್ಟ್ ಆಷಾಢದವರೆಗೂ ಮತ್ತೆ ನಿಮ್ಗೆ ಅದು ಕಂಟಿನ್ಯೂ ಆಗುತ್ತೆ. ಹೌದು. ಸೊ ಅದರಿಂದ ನೀವೇನಪ್ಪಾ ಅಂದ್ರೆ ದಯವಿಟ್ಟು ಅಂಗಡಿಗೆ ಬನ್ನಿ. ನಿಮ್ಗೆ ಇನ್ನು ಇವಾಗ ಏನ್ ತೋರಿಸಿದ್ವಿ ಇದಕ್ಕೆ ಇನ್ನು ಡಬಲ್ ವೆರೈಟೀಸ್ ಎಲ್ಲ ಬೇಕಾದಷ್ಟು ಐತೆ. ಮ್ಯಾರೇಜ್ ಪರ್ಪಸ್ಗೆ ಅಂತಲ್ಲ, ಮ್ಯಾರೇಜ್ ಪರ್ಪಸ್ ಗೊತ್ತಿದೆ, ಬೇರೆ ಕೊಡೋರಿಗೆ ಅವ್ರಿಗೆ ಎಲ್ಲಾ ವೆರೈಟೀಸ್. ಸ್ಟಾರ್ಟಿಂಗ್ 1000 ಅಷ್ಟೇ ನಿಮ್ಮಲ್ಲಿ ಎಲ್ಲಾನು ಇದೆ ಟೋಟಲ್ ಆಗಿ. ಸ್ಟಾರ್ಟಿಂಗ್ 1000 ಇಂದ ತಿಳ್ಕೊಳ್ಳಿ. 1000 ಎಲ್ಲ ಗ್ರ್ಯಾಂಡ್ ಐಟಮ್ ಐತೆ. 1000 ಇಂದ ಹಿಡಿದು ಇವಾಗ ನಾನು ತೋರ್ಸದ್ನಲ್ಲ ಕಾಂಜಿವರಂ 25,000 ವರ್ಗೂ ಬೇಕಾದಷ್ಟು ಇದೆ. ನೀವು ಆದಷ್ಟು ಇವರು ನಮ್ಮ ಲತಾ ಜೀವನ್ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸರ್. ಬರ್ತಾ ಇರಿ ಅಂಗಡಿಗೆ ಮೇನ್ ವಿಸಿಟ್ ಮಾಡಿ. ಸಪೋಸ್ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಇದೀರಾ, ದೂರ ಇದೀರಾ ಅಂದ್ರೆ ಆನ್ಲೈನ್ ಫೆಸಿಲಿಟಿ ಕೊಡ್ತಾರೆ, ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ಸೊ ನಿಮ್ಗೆ ಇವಾಗ ಹೆಂಗ್ ತೋರಿಸಿದ್ರು ಹಂಗೆ ವಿಡಿಯೋ ಕಾಲ್ ಅಲ್ಲೂ ತೋರಿಸ್ತೀರಾ? ಅದೇನಿಲ್ಲ ರೀ, ಅವರು ಇದನ್ನ ಮಾಡಿದ್ರೆ ಅದ್ ಯಾವ ಸೀರೆ ಅಂತ ಇದ್ ಮಾಡಿದ್ರೆ ನಾನು ಕ್ಲೀನ್ ಆಗಿ ಅದನ್ನ ಇದ್ ಮಾಡ್ತೀನಿ. ಬಟ್ ಜೆನ್ಯೂನ್ ಬೈಯರ್ಸ್ ಇದ್ರೆ ಕಾಲ್ ಮಾಡಿ, ಖಂಡಿತ ನಿಮ್ಗೆ ಎಲ್ಲಾ ತರ ಸಪೋರ್ಟ್ ಇರುತ್ತೆ. ವಿಡಿಯೋ ಕಾಲ್ ಮಾಡಿ ಸೆಲೆಕ್ಟ್ ಮಾಡಿದ ತಕ್ಷಣ ಕೊರಿಯರ್ ಮಾಡ್ತೀವಿ. ಅದೇನಿಲ್ಲ, ಅದು ಕೊರಿಯರ್ ಮಾಡ್ತೀವಿ, ಅದೇನಿಲ್ಲ. ಓಕೆ ಸರ್. ಇಲ್ಲ ಕೆಲವು ಟೈಮಲ್ಲಿ ಹೋಮ್ ಡೆಲಿವರಿ ಇತ್ತು ಅಂದ್ರೆ ನಿಯರ್ ಬೈ ಅದು ಬೇಕಾದ್ರೆ ಅದು ಮಾಡೇ ಮಾಡ್ತೀವಿ. ಬ್ಯಾಂಗ್ಳೂರ್ ಒಳಗಡೆ ಇದ್ರೆ ಡನ್ಸು ಅದ್ರ ಎಲ್ಲ ಮಾಡ್ತೀರಾ? ಆಲ್ರೆಡಿ ಇವಾಗ ಏನಾಗಿದೆ ಅಂದ್ರೆ ನಿಮ್ಗೆ ಆಕ್ಚುಲ್ ಆಗಿ ಇದು ಈಗ ಇದು ಇವೆಲ್ಲ ಇದೆ, ಆನ್ಲೈನ್ ಬಂದ್ಮೇಲೆ ಆಲ್ರೆಡಿ ಇವಾಗ ನಮ್ಮ ಹುಡುಗರು ಹೋಮ್ ಡೆಲಿವರಿ ಮಾಡೋಕು ಶುರು ಆಗ್ಬಿಟ್ಟಿದೆ. ಅವರೇ ಖುದ್ದಾಗಿ ಹೌದು. ಇವಾಗ ಕೆಲವು ಕಸ್ಟಮರ್ಸ್ ಸಿಕ್ಕಾಪಟ್ಟೆ ಲಾಂಗ್ ಇರ್ತಾರೆ, ವೈಟ್ ಫೀಲ್ಡ್, ಸರ್ಜಾಪುರ ರೋಡ್ ಅಂತವ್ರಂದ್ರೆ ಅವ್ರು ಏನ್ ಹೇಳ್ತಾರೆ, ಅವ್ರು ಹೇಳ್ಬಿಡ್ತಾರೆ, ಸರ್ ನಾವ್ ಅಷ್ಟು ದೂರ ಬರಕ್ ಆಗಲ್ಲ, ನಮ್ದು ಯಾವ್ದು ಕೆಲ್ಸಗಳು ಇರ್ತಾರೆ, ನೀವೇ ಬಂದು ನಮ್ಗೆ ಹೋಮ್ ಡೆಲಿವರಿ ಮಾಡ್ಬಿಡಿ ಅಂದ್ರೆ ಸೊ ಅವ್ರು ಯಾವ್ದನ್ನ ಹೋಗ್ತಾರೋ ಅದನ್ನ ಆಲ್ಮೋಸ್ಟ್ ಸೂಪರ್ ಸರ್ವಿಸ್ ಸರ್ ಇದು. ಸೊ ಮನೇಲಿ ಕುತ್ಕೊಂಡು ಅವ್ರು ತಗೊಂಡ್ರು ಬರಕ್ ಆಗದಿರೋರು ಏನಿಲ್ಲ ರೀ, ಆವತ್ತಿನ ದಿವಸನೇ ಡಿಸ್ಪ್ಯಾಚ್ ಆಗುತ್ತೆ. ಇನ್ನೊಂದೇನಂದ್ರೆ ಹೋಮ್ ಡೆಲಿವರಿ ಅಂದ್ರೆ ಅವ್ರು ನಾವು ತೋರಿಸಿ ಒಂದ್ 5-6 ಸೀರೆನೂ ಅವ್ರು ಲೈಕ್ ಮಾಡ್ಬಿಟ್ಟು ಅಲ್ಲಿ 2 ಸೀರೆ ಮಾಡ್ಕೊಂಡ್ರು ಓಕೆ, ಮಿಕ್ಕಿದ್ ಬೇಕಾದ್ರೆ ನಾವು ವಾಪಸ್ ತಗೊಂಡ್ಬರ್ತೀವಿ, ಅದೇನಿಲ್ಲ ರೀ. 5-6 ಸೀರೆನೂ 5 ಜೊತೆಗೆ ಇನ್ನೊಂದ್ 5 ಸೀರೆ ಕೊಟ್ಟು ಕಳಿಸ್ತೀವಿ. ಸೊ ಅವ್ರು ಅಲ್ಲಿ ಯಾವ್ದು ಲೈಕ್ ಮಾಡ್ತಾರ, ಇವಾಗ 5 ಸೀರೆ ಜೊತೆ ಇನ್ನೊಂದ್ 5 ಸೀರೆ ಮಾಡ್ಕೊಂಡ್ರೆ ಅವ್ರು 3 ಸೀರೆ ತಗೊಳೋ ಜಾಗದಲ್ಲಿ 6 ಸೀರೆ ತಗೊಂಬೋದಿಲ್ಲ, 5 ಸೀರೆ ತಗೊಂಬೋದು. ನಮ್ಮ ಹುಡುಗರು ವಾಪಸ್ ತಂದ್ಬಿಡ್ತಾರೆ, ಏನ್ ಪ್ರಾಬ್ಲಮ್ ಏನಿಲ್ಲ ಸರ್. ಬೆಸ್ಟ್ ಫೆಸಿಲಿಟಿ ಕೊಡ್ತಾ ಇದೀರಾ, ಸೂಪರ್ ಫೆಸಿಲಿಟಿ. ಫಸ್ಟ್ ಟೈಮ್ ಅನ್ಸುತ್ತೆ ಯಾಕಂದ್ರೆ ಇವಾಗ ಎಲ್ಲಾ ಕಡೆನೂ ಫೆಸಿಲಿಟೀಸ್ ಇದ್ದೇ ಇದೆ ತಾನೆ. ಇವಾಗ ಇದೆಲ್ಲ ಇರೋದ್ರಿಂದ ಬರೀ ನಾವು ಅವ್ರು ಇಲ್ಲಿ ಬಂದೇ ತಗೊಂತಾರಂತ ನಾವ್ ಅದನ್ನೇ ಇದ್ ಮಾಡ್ಕೊಬಾರ್ದು, ಕರೆಕ್ಟ್ರಾ? ಈ ತರ ಕೊಡೋದ್ರಿಂದ ಏನಪ್ಪಾ ಅಂದ್ರೆ 2 ತರನು ನಿಮ್ಗೆ ಅದು ಬೆನಿಫಿಟ್ ಆಗುತ್ತೆ. ಓಕೆ ಸರ್, ಬೆಸ್ಟ್ ಕಸ್ಟಮರ್ ಸರ್ವಿಸ್ ಇದೆ. ಇನ್ನೊಂದೇನಂದ್ರೆ ನಮ್ದು ಬಂದು ಇವಾಗ ನಿನ್ನೆ ಮೊನ್ನೆ ಹೊಸ ಶಾಪ್ ಏನಲ್ಲ ರೀ, B.Byrappa ಅಂಡ್ ಸನ್ಸ್ ಅಂದ್ರೆ ಓಲ್ಡ್ ಶಾಪ್ ಅಂದ್ರೆ ಅದಕ್ಕೊಂದು ನೇಮ್ ಇದೆ. ಇಷ್ಟು ಜನರೇಷನ್ ಇಂದ ಇಷ್ಟು ನಾವು ತೋರಿಸಿದ್ವಿ, ಇಷ್ಟು ಮಾತಾಡಿದ್ವಿ ಅಂದ್ರೆ ವಿಲ್ ಗೋಯಿಂಗ್ ಟು ಗಿವ್ ಜೀನಿಯನ್ ಐಟಮ್ ಫಾರ್ ಯು. ಅದು ಮೈನ್ ಇಂಪಾರ್ಟೆಂಟ್, ಯಾಕಂದ್ರೆ ಅದು ನಾವು ಕರೆಕ್ಟ್ ಆಗಿರೋದು ಕೊಟ್ರೇನೆ ಮತ್ತೆ ನಮ್ಗೆ ಕಸ್ಟಮರ್ಸ್ ರಿಪೀಟ್ ಆಗೋದು. ಸರ್ 3ನೇ ಜನರೇಷನ್ ಅಂದ್ರೆ 3rd ಜನರೇಷನ್ ನಡೀತಾ ಇದೆ. ಆದ್ರಿಂದ ಏನಪ್ಪಾ ಅಂದ್ರೆ ಯಾವತ್ತು ನಾವು ಕಸ್ಟಮರ್ ನ ಕಳ್ಕೊಳಕ್ ಹೋಗಲ್ಲ.
ಸೊ ಇಟ್ ಇಸ್ ಬೆಟರ್ ಇಫ್ ಯು ಒಂದ್ಸರಿ ವಿಸಿಟ್ ಮಾಡಿ, ನಮ್ಮ ಒಂದ್ಸಲಿ ವಿಸಿಟ್ ಮಾಡ್ಬಿಟ್ಟು ನೀವು ಮತ್ತೆ ಇವರು ಲತಾ ಜೀವನ್ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಥ್ಯಾಂಕ್ ಯು. ಓಕೆ ಸರ್, ಇದ್ ಮಾಡಿ. ಇಷ್ಟೊತ್ತು ಪೇಷನ್ಸ್ ಇಂದ ನೀವು ತೋರಿಸಿದೀರಾ. ನನ್ನ ಕಡೆಯಿಂದ, ನಮ್ಮ ವ್ಯೂವರ್ಸ್ ಕಡೆಯಿಂದ ನಿಮ್ಗೆ ಆದಷ್ಟು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸರ್.